ವೀಕ್ಷಕರ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಂದ್ರೆ ಇವತ್ತು ಸಂಜೆ 7 ಗಂಟೆಯಿಂದ ಸೋಮವಾರ ಬೆಳಗ್ಗೆ 5 ಗಂಟೆವರೆಗೂ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ವೀಕೆಂಡ್ ಕರ್ಫ್ಯೂ ಜಾರಿ ಆಗುತ್ತೆ ಏನಿರುತ್ತೆ ಏನಿರಲ್ಲ ಮತ್ತೆ ವೀಕೆಂಡ್ ಕರ್ಫ್ಯೂನಲ್ಲಿ ಯಾವೆಲ್ಲ ಬಿಗಿ ಬಂದೋಬಸ್ತ್ಗಳನ್ನು ಏರ್ಪಡಿಸಲಾಗಿದೆ ಅನ್ನೋದ ವಿಶೇಷವಾಗಿ ನಮ್ಮ ಜೊತೆ ಇದರ ಬಗ್ಗೆ ಮಾತನಾಡೋದಕ್ಕೆ ಸ್ವತಃ ತುಮಕೂರು ಜಿಲ್ಲಾಧಿಕಾರಿಗಳಾದಂತೆ ಇವರೇ ವೈಎಸ್ ಪಾಟೀಲ್ ಅವರೇ ಇದ್ದಾರೆ ಬನ್ನಿ ಅವರನ್ನ ಮಾತಾಡ್ಸೋಣ ಸರ್ ವೀಕೆಂಡ್ ಕರ್ಫ್ಯೂ ಜಾರಿ ಆಗುತ್ತೆ ಇದರ ಬಗ್ಗೆ ಯಾವೆಲ್ಲ ಬಿಗಿ ಬಂದೋಬಸ್ತ್ಗಳನ್ನು ಮಾಡಲಾಗಿದೆ ಜಿಲ್ಲೆಯಲ್ಲಿ ಹಾಗೂ ರಾಜ್ಯಾದ್ಯಂತ ಸರ್ಕಾರದ ನಿರ್ದೇಶನ ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ತಿಳಿಸಿರುವಂತೆ ಶುಕ್ರವಾರ ಸಾಯಂಕಾಲ 7 ಗಂಟೆಯಿಂದ ಸೋಮವಾರ ಬೆಳಗ್ಗೆ 5 ಗಂಟೆವರೆಗೆ ವೀಕೆಂಡ್ ಕರ್ಫ್ಯೂ ಸ್ಟ್ರಿಕ್ಟ್ ಆಗಿ ಜಾರಿ ಮಾಡೋದಕ್ಕೆ ನಮಗೆ ನಿರ್ದೇಶನ ನೀಡಿದ್ದಾರೆ ವೀಕೆಂಡ್ ಕರ್ಫ್ಯೂನಲ್ಲಿ ಮುಖ್ಯವಾಗಿ ಇಶೆನ್ಸಿಯಲ್ ಅಂದರೆ ಅತಿ ಅವಶ್ಯಕವಾದ ಹಾಗೂ ತುರ್ತು ಸೇವೆಗಳು ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟದ್ದು ಮತ್ತು ಇತರೆ ಇಲಾಖೆಗೆ ಸಂಬಂಧಪಟ್ಟ ತುರ್ತು ಸೇವೆಗಳೆಲ್ಲ ಇರ್ತವೆ ಈ ಮೊದಲಿನಂತೆ ಆಮೇಲೆ ಇದೇ ರೀತಿ ಬೆಳಗ್ಗೆ 6 ರಿಂದ ಏನು 2 ಗಂಟೆವರೆಗೆ ಇದೆ ಅದರಲ್ಲಿ ಇರುವಂಥ ತುರ್ತು ಸೇವೆಗಳು ಅಗತ್ಯ ಸೇವೆಗಳು ಏನೇನು ಬೇಕು ಅದೆಲ್ಲನೂ ಈಗಲೂ ಇರ್ತದೆ ಈಗ ನಾವು ರಿಸ್ಟ್ರಿಕ್ಟ್ ಮಾಡುವಂಥದ್ದು ಕರ್ಫ್ಯೂ ಟೈಮಲ್ಲಿ ಅನ್ನೆಸರಿ ಓಡಾಟ ಮತ್ತು ಇತರೆ ಇಲಾಖೆಗಳನ್ನು ನಾವು ಕೆಲವನ್ನ ಪರ್ಮಿಷನ್ ಕೊಟ್ಟಿದ್ವಿ ಇಂಡಸ್ಟ್ರಿಗಳನ್ನು ಅದೆಲ್ಲ ಓನ್ಲಿ ಇಸೆನ್ಷಿಯಲ್ ಇಂಡಸ್ಟ್ರೀಸ್ ಮಾತ್ರ ಅವಕಾಶ ಇದೆ ಅದು ಸಹಿತ ಅವರ ಓಡಾಟ ಸಹಿತ ಅವರು ಐ ಡಿ ಗುರುತಿನ ಚೀಟಿಯನ್ನು ಕಂಪಲ್ಸರಿಯಾಗಿ ಪೊಲೀಸರಿಗೆ ತೋರಿಸುವ ಮೂಲಕ ಅವರು ಪರ್ಮಿಷನ್ನೊಂದಿಗೆ ಓಡಾಡಬೇಕು ಅನ್ನೆಸರಿಯಾಗಿ ಜಿಲ್ಲೆಯಾದ್ಯಂತ ಯಾರೂ ಓಡಾಡಬಾರ್ದು ಅಂತ ಹೇಳಿ ನಾನು ಮನವಿ ಮಾಡ್ಕೊಡ್ತೀನಿ ವೀಕ್ಷಕರೇ ನಮಗೆ ನಿಮಗೆ ಗೊತ್ತಿರೋ ಹಾಗೆ ಕೊರೋನಾ 2ನೇ ಅಲೆಯಲ್ಲಿ ತುಮಕೂರು ಜಿಲ್ಲೆ ಎಷ್ಟು ಮಟ್ಟಿಗೆ ಕೊರೋನಾ ಕೇಸ್ಗಳನ್ನು ಕಂಡಿತು ಅನ್ನೋದು ನಮಗೆ ನಿಮಗೆ ಗೊತ್ತಿರುವಂಥ ವಿಷಯ ಆದರೆ ವೈಎಸ್ ಪಾಟೀಲ್ರವರು ತುಮಕೂರು ಜಿಲ್ಲೆಗೆ ಹೊಸದಾಗಿ ಬಂದರೂ ಕೂಡ ತುಮಕೂರು ಜಿಲ್ಲೆಯಲ್ಲಿ ಕೊರೋನಾ ಕಂಟ್ರೋಲ್ ಆಗ್ತಾ ಇದೆ ಇಳಿಮುಖ ಕಾಣ್ತಾ ಇರೋದು ನಮಗೂ ನಿಮಗೂ ಖುಷಿ ವಿಚಾರ ಆಗಿದೆ ಇದರ ಪರವಾಗಿ ತುಮಕೂರು ಜಿಲ್ಲೆಯ ನಾಗರಿಕರ ಪರವಾಗಿ ವೈಎಸ್ ಪಾಟೀಲ್ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಸರ್ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ಇಳಿಮುಖ ಕಂಡಿದೆ ಹೊಸದಾಗಿ ಬಂದರೆ 2ನೇ ಅಲೆ ತುಂಬ ಇತ್ತು ಜಾಸ್ತಿ ಇತ್ತು ತುಮಕೂರು 2ನೇ ಸ್ಥಾನದಲ್ಲಿತ್ತು ಇದನ್ನು ಕಂಟ್ರೋಲ್ ಮಾಡಿದ್ರೆ ಸರ್ ಥ್ಯಾಂಕ್ ಯು ಸೋ ಮಚ್ ಅಭಿನಂದನೆ ಸರ್ ಈಗಾಗಲೇ ಈ ಹಿಂದಿನ ಜಿಲ್ಲಾಧಿಕಾರಿಗಳನ್ನು ಸಹಿತ ಬಹಳಷ್ಟು ಕಟ್ಟುನಿಟ್ಟಿನ ಕ್ರಮ ಕೈಗೊಂಡು ಒಳ್ಳೆಯ ಕೆಲಸ ಮಾಡಿದ್ದು ಅದೇ ರೀತಿ ಅವರು ಕೆಲವನ್ನು ಜಿಲ್ಲೆಯಲ್ಲಿ ಕೆಲವು ಕ್ರಮಗಳನ್ನು ಈ ಹಿಂದೆಯೂ ಜರುಗಿಸಿದ್ರು ಒಳ್ಳೆಯ ಕ್ರಮಗಳನ್ನೆಲ್ಲ ನಾನು ಜಿಲ್ಲಾಧಿಕಾರಿಗಳಾಗಿ ಬಂದ ಮೇಲೆ ಅದನ್ನೇ ಮುಂದುವರಿಸುತ್ತಾ ಅದಕ್ಕಿಂತ ಹೆಚ್ಚಾಗಿ ಇತ್ತೀಚಿನ ಸರ್ಕಾರದ ನಿರ್ದೇಶನಗಳನ್ನು ಮತ್ತು ಗೈಡ್ಲೈನ್ಸ್ಗಳನ್ನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಾಗ ಹಿರಿಯರು ಹಾಗೂ ಬಹಳ ಅನುಭವಸ್ಥರು ಇರೋದರಿಂದ ಹಾಗೂ ನಮ್ಮ ಜಿಲ್ಲೆಯ ಎಲ್ಲ MLAಗಳು MPಗಳು ಮತ್ತು MLC ಸಹಿತ ನಮಗೆ ಭಾಳಷ್ಟು ಮಾರ್ಗದರ್ಶನ ನೀಡಿದರು ಅವರ ಮಾರ್ಗದರ್ಶನ ಹಾಗೂ ಸಾರ್ವಜನಿಕರು ಹಾಗೂ NGOಗಳು ಸಹಿತ ನಮ್ಮ ಜೊತೆ ಕೈಜೋಡಿಸಿರೋದರಿಂದ ಸಿಬ್ಬಂದಿಗಳ ಕೊರತೆಯ ಮಧ್ಯನೂ ಸಹಿತ ನಾವು ನಮ್ಮ ಸಾರ್ವಜನಿಕರು ನಮ್ಮ ಜಿಲ್ಲಾಡಳಿತದಿಂದ ಹೇಳಿದಂಥ ಎಲ್ಲ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿರೋದರಿಂದ ಇದು ಕಂಟ್ರೋಲಿಗೆ ಬಂದಿದೆ ಅಂತ ನನ್ನ ಅಭಿಪ್ರಾಯ ಯಾಕಂದರೆ ವೈಯಕ್ತಿಕವಾಗಿ ಏನೂ ಸಾಧನೆ ಮಾಡೋಕ್ಕೆ ಸಾಧ್ಯ ಇಲ್ಲ ನಮ್ಮ ಜಿಲ್ಲಾಡಳಿತ ಅಂದರೆ ಅದು ಆರೋಗ್ಯ ಇಲಾಖೆ ಇರ್ಬೋದು RDPR ಇರ್ಬೋದು ಉಳಿದ ಎಲ್ಲ ಇಲಾಖೆಗಳು ಸಹಿತ ಕಂದಾಯ ಇಲಾಖೆಗಳನ್ನು ಒಳಗೊಂಡಂತೆ ಎಲ್ಲ ಇಲಾಖೆಗಳು ಭಾಳಷ್ಟು ಶ್ರಮವಹಿಸಿ 24/7 ಎಲ್ಲ ಇಲಾಖೆಯ ಅಧಿಕಾರಿಗಳು ಕೆಲಸ ಮಾಡಿರೋದರಿಂದ ಅದಕ್ಕೆ ಸಂಪೂರ್ಣವಾದ ಸಹಕಾರ ಸಾರ್ವಜನಿಕರಿಂದಿರ್ಬೋದು ಮಾಧ್ಯಮಗಳಿಂದಿರ್ಬೋದು ಎಲ್ಲರಿಂದ ನನಗೆ ಜಿಲ್ಲಾಧಿಕಾರಿಯಾಗಿ ಹೊಸದಾಗಿ ಬಂದರೂ ಸಹಿತ ಸಾಕಷ್ಟು ಸಣ್ಣ ಪುಟ್ಟ ಎಡರು ತೊಡರುಗಳು ಜಿಲ್ಲೆಗಳಲ್ಲಿ ಕಂಡುಬಂದರೂ ಸಹಿತ ಮಾಧ್ಯಮದವರು ಭಾಳಷ್ಟು ನಮ್ಮ ಜೊತೆ ಸಹಕಾರ ನೀಡಿರೋದರಿಂದ ಎಲ್ಲ ಅಧಿಕಾರಿಗಳು ಸಹಕಾರ ನೀಡಿರೋದರಿಂದ ನಾವು ಪಾಸಿಟಿವಿಟಿ ರೇಟ್ ಒಂದು ಸಮಯದಲ್ಲಿ 45%ಗಿಂತ ಪಾಸಿಟಿವಿಟಿ ರೇಟ್ ನಮ್ಮದು ಹೆಚ್ಚಿತ್ತು ಬೆಂಗಳೂರು ನಂತರ ಮೈಸೂರು ತುಮಕೂರನೇ ಹೆಚ್ಚಿರೋ ಸಂದರ್ಭದಲ್ಲಿಯೂ ಸಹಿತ ನಾವು ಅಂಥ ಸಂದರ್ಭದಲ್ಲಿ ಎದೆಗುಂದದೆ ನಾವು ಎಲ್ಲರೂ ಒಟ್ಟಾಗಿ ಜಿಲ್ಲಾ ಮಂತ್ರಿಗಳಾದಿಯಾಗಿ ಎಲ್ಲ ಜನಪ್ರತಿನಿಧಿಗಳು ನಮ್ಮ ಜೊತೆ ಸೇರಿಕೊಂಡರು ಇಲ್ಲಿ ಅತ್ಯಂತ ಮುಖ್ಯವಾಗಿ ಇನ್ನೊಂದು ವಿಷಯ ಹೇಳಬೇಕಂದ್ರೆ ಗ್ರಾಮ ಪಂಚಾಯಿತಿಯ ಟಾಸ್ಕ್ ಫೋರ್ಸ್ ಸಹಿತ ಭಾಳ ಚೆನ್ನಾಗಿ ಕೆಲಸ ಮಾಡ್ತೀವಿ ಈ ಸಲ ಗ್ರಾಮ ಪಂಚಾಯಿತಿ ಸದಸ್ಯರಿರ್ಬೋದು ಎಲ್ಲರೂ ಸೇರಿ ನಮ್ಮ ಜೊತೆ ಕೆಲಸ ಮಾಡಿರೋದ್ರಿಂದ ಆಶಾ ವರ್ಕರ್ಸು ಅಂಗನವಾಡಿ ವರ್ಕರ್ಸು ಆಮೇಲೆ ANMsu ನಮ್ಮ ಡಾಕ್ಟರ್ಸ್ ವೈದ್ಯಕೀಯ ಸಿಬ್ಬಂದಿ ವೈದ್ಯರು ಎಲ್ಲರೂ ಭಾಳ ಸತತವಾಗಿ ಪ್ರಯತ್ನದಿಂದಾಗಿ ನಾವು ಈ ಕರೋನಾವನ್ನು ಒಂದು ಹಿಡಿತದಲ್ಲಿ ಅಂದರೆ ಈಗಾಗಲೇ ನಾವು 5%ಗಿಂತ ಕಡಿಮೆ ಇದ್ದೀವಿ
ಅಂದರೆ ಅರೌಂಡ್ 3% ಅಷ್ಟರಲ್ಲಿ ಇದ್ದೀವಿ. ಇದು ಸಾಧ್ಯವಾಗಿರೋದು ಸಾರ್ವಜನಿಕರ ಸಹಕಾರದಿಂದ. ಇದು ಯಾವುದೇ ಒಬ್ಬ ವ್ಯಕ್ತಿಯ ಸಾಧನೆ ಅಲ್ಲ, ಇದು ತಂಡದ ಸಾಧನೆ ಅಂತ ನಾ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛಪಡ್ತೀನಿ. ಇದೇ ಸಂದರ್ಭದಲ್ಲಿ ವ್ಯಾಕ್ಸಿನೇಷನ್ನಲ್ಲೇನು ಸಹಿತ 45 ವಯಸ್ಸಿಗಿಂತ ಹೆಚ್ಚಿನವರ ವ್ಯಾಕ್ಸಿನೇಷನ್ ಈಗಾಗಲೇ ಸುಮಾರು ನಾವು 58% ಅಷ್ಟು ಜಿಲ್ಲೆಯಲ್ಲಿ ರೀಚ್ ಆಗಿದ್ದೀವಿ. ಇನ್ನು ಕೆಲವೇ ದಿನಗಳಲ್ಲಿ 60 ಗಡಿ ದಾಟ್ತೀವಿ. ಈಗಾಗಲೇ ಸುಮಾರು 7 ಲಕ್ಷ ಡೋಸಸ್ಸನ್ನು ನಾವು ಹಾಕಿದ್ದೀವಿ, ಅಂದರೆ ಫಸ್ಟ್ ಮತ್ತು ಸೆಕೆಂಡ್ ಡೋಸ್ ಸೇರಿಕೊಂಡು. ನಾನು ಸಾರ್ವಜನಿಕ ಸಂದಿಗೆ ಇದೇ ಸಂದರ್ಭದಲ್ಲಿ ವಿನಂತಿಯನ್ನು ನಿಮ್ಮ ಮಾಧ್ಯಮದ ಮುಖಾಂತರ, ಅಮೋಗ ಟಿ ವಿ ಮುಖಾಂತರ ಮಾಡ್ತಾ ಇದ್ದೀನಿ. ಸೆಕೆಂಡ್ ಡೋಸ್ಗೆ ಡ್ಯೂ ಇದ್ದವರು ಸುಮಾರು 21,000 ಜನ ನಮ್ಮ ಜಿಲ್ಲೆಯಲ್ಲಿ ಇದ್ದಾರೆ. ಅದರಲ್ಲಿ ಹೆಲ್ತ್ ವರ್ಕರ್ಸು ಇದ್ದಾರೆ, ಫ್ರಂಟ್ ಲೈನ್ ವರ್ಕರ್ಸ್ ಇದ್ದಾರೆ, ಮತ್ತು ನಾಗರಿಕರೂ ಇದ್ದಾರೆ. ಆ 21,000 ಜನರು ಆದಷ್ಟು ಬೇಗ ತಮ್ಮ ಸೆಕೆಂಡ್ ಡೋಸ್, ಎರಡನೇ ಡೋಸ್ ಏನು ಹಾಕ್ಸ್ಕೊಳ್ಬೇಕಾಗಿದೆ ಅದನ್ನು ಕೂಡಲೇ ಹಾಕ್ಸ್ಕೊಂಡು ಜಿಲ್ಲಾಡಳಿತದೊಂದಿಗೆ ಸಹಕಾರ ಮಾಡಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕೇಳೋಕ್ಕೆ ಇಚ್ಛಪಡ್ತೀನಿ. ಸರ್, ಒಟ್ಟಾರೆ ನಾಳೆ ನಾಡ್ದು ವೀಕೆಂಡ್ ಕರ್ಫ್ಯೂನಲ್ಲಿ ವಾಹನಗಳು ಜಪ್ತಿ ಆಗುತ್ತಾ ಸರ್? ಇದೇ ರೀತಿ ಈಗಾಗಲೇ ಈ ಕುರಿತು ನಮ್ಮ ಹೊಸದಾಗಿ ಎಸ್ ಪಿ ಅವರು ಬಂದಿದ್ದಾರೆ. ಅವರು ಸಹಿತ ಭಾಳ ಮುತುವರ್ಜಿ ವಹಿಸಿ ನಮ್ಮ ಜಿಲ್ಲೆಯಲ್ಲಿ ಸಿ ಇ ಒ ಹೇಗೆ ಕೆಲಸ ಮಾಡ್ತಿದ್ದಾರೋ ಅದೇ ರೀತಿ ಎಸ್ ಪಿ ಅವರು ಭಾಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಈ ನಿಟ್ಟಿನಲ್ಲಿ 2 ದಿವಸದಲ್ಲಿ ಮತ್ತೆ ಕ್ರಮ ಕೈಗೊಳ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಸಾರ್ವಜನಿಕರಿಗೆ ಅನ್ನೆಸ್ಸರಿಯಾಗಿ ತೊಂದರೆ ಆಗದಂತೆ ಕಟ್ಟುನಿಟ್ಟಿನ ನಿಯಮವನ್ನು ಪಾಲಿಸುವುದಕ್ಕೆ ನಾವು ಎಲ್ಲ ಕ್ರಮವನ್ನು ಜರುಗಿಸೋಕ್ಕೆ ನಾನು ಎಸ್ ಪಿ ಅವರಿಗೆ ತಿಳಿಸ್ತೀನಿ. ನೋಡಿದ ಕೇಳಿದ್ರಲ್ಲ ವೀಕ್ಷಕರೇ, ವೈ ಎಸ್ ಪಾಟೀಲ್ ಅವರು ಪ್ರಮುಖವಾಗಿ ಹೇಳೋದು ಅಂದರೆ ಈ ಇಳಿಮುಖ ಕಂಡಿದೆ ನಮ್ಮ ತುಮಕೂರಿನಲ್ಲಿ ಕೊರೋನಾ ಇಳಿಮುಖ ಕಂಡಿದೆ, ಅದನ್ನು ಅನ್ನೆಸೆಸರಿಯಾಗಿ ಓಡಾಡದೆ ಮನೆಯಲ್ಲೇ ಇದ್ದು ಕ್ಷೇಮವಾಗಿದೆ ಅನ್ನೋದು ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಅಂಜನ್ ಕುಮಾರ್ ಜೊತೆ ಗಜೇಂದ್ರ, ತುಮಕೂರು, ಅಮೋಘ ಟಿ ವಿ.